ಅಪ್ಪ ಇಲ್ಲಿ ನೋಡಿ ಪಾತಾಳ ಹೆಂಗಿದೆ ಪಪಾತ ಇಲ್ಲಿಂದ ಒಂದು ಫಾಲ್ಸ್ ಬರ್ತಾ ಇದೆ ಈ ಕಡೆ ಇನ್ನೂ ನೀರು ಹೋಗ್ತಾ ಇದೆ ನಮ್ಮ ಜಿಂಕೆ ಇಲ್ಲಿದೆ ಇಲ್ಲಿ ಬೇರೆ ಲ್ಯಾಂಡ್ ಸ್ಟೇಷನ್ ಇದೆ ಸೊ ಈ ಥರ ಜಾಗಗಳೆಲ್ಲ ನೋಡ್ತಾ ಇದ್ರೆ ನಮ್ಮಂಥ ಮನುಷ್ಯರಿಗೇ ಇರೋಕ್ಕಾಗಲ್ಲ ಅಂದರೆ ನಾವು ಅಷ್ಟು ಇದಾಗಿ ಹೋಗ್ತೀವಿ. ದೇವರುಗಳು ಏನಕ್ಕೆ ಇಷ್ಟಿಷ್ಟು ಬೆಟ್ಟಗಳು ಗುಡ್ಡಗಳ ನೋಡಿ, ಈಗ ಕೇದಾರ್ನಾಥ್ ಆಗಲಿ ಬದ್ರಿನಾಥ್ ಆಗಲಿ ನಮ್ಮ ಕರ್ನಾಟಕದಲ್ಲೂ ಸಾಕಷ್ಟು ಜಾಗಗಳಿದೆ. ಎಲ್ಲೆಲ್ಲೋ ಈಗ ತಿರುಪ್ತಿ ಆಗಲಿ ನೋಡಿ, ತಿರುಪ್ತಿನೂ ಅಷ್ಟೇ ಬೆಟ್ಟದಲ್ಲಿ ಹೋಗಿ ನೆಲೆ ಆಗಿರೋದು. ಸೊ ಹಿಂಗೆ ನೋಡಿ ಬದ್ರಿನಾಥ್, ಇವಾಗ ನಾನು ಹೋಗ್ತಿರೋ ಜಾಗ ಬಂದು ಬದ್ರಿನಾಥ್. ಸೊ ಪ್ರಕೃತಿ ಮುಂದೆ ಅಂಥ ದೇವತೆಗಳು ಶರಣಾಗಿ ಅವರು ತನ್ನಂತಾನು ಮರೆತು ಆ ಜಾಗ ಇಷ್ಟಪಟ್ಟು ಅವರು ಅಲ್ಲೇ ಒಂದು ಸ್ಥಾಪನೆ ಆಗಿರ್ತಾರೆ. ಸೊ ಇನ್ನು ನಾವು ಮನುಷ್ಯರು ಈ ಥರ ಜಾಗಗಳನ್ನ ನೋಡ್ತಾ ಇದ್ದೀವಿ ಅಂದರೆ ಎಷ್ಟು ಪುಣ್ಯ ಅಲ್ವಾ. ನಿಜವಾಗ್ಲೂ ಉತ್ತರಾಖಂಡಲ್ಲಿರೋವಂಥ ಜಾಗಗಳು, ಸೊ ನಾನು ನಿಜವಾಗ್ಲೂ ಉತ್ತರಾಖಂಡ ಬೇರೆ ಥರನೇ ಅಂದ್ಕೊಂಡಿದ್ದೆ, ಮೌಂಟೇನ್ಸ್ ಇದೆ ಅಂತ ಅಂದ್ಕೊಂಡೆ, ಬಟ್ ನಿಜವಾಗ್ಲೂ ಇದೊಂಥರ ನೆಕ್ಸ್ಟು ಸ್ವರ್ಗನೇ. ಸೊ ನಾವೆಲ್ಲ ಸಕಲೇಶ್ಪುರ, ಮಡಿಕೇರಿ, ಚಿಕ್ಕಮಗಳೂರು, ಸೊ ಇಲ್ಲಿ ಅಕ್ಕಪಕ್ಕ ನಾವು ಕರ್ನಾಟಕಗಳನ್ನೇ ನೋಡಿ ಇದೇ ನಾವು ತುಂಬ ಇದು ಅಂದ್ಕೊಂಡಿರ್ತೀವಿ. ನಿಜವಾಗ್ಲೂ ಸ್ನೇಹಿತರೆ ಈ ವಿಡಿಯೋಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಕಣ್ಣು ಮುಂದೆ ಹೆಂಗಿದೆ ಅಂದರೆ ನಿಜವಾಗ್ಲೂ ನೀವು ಇಲ್ಲೇನಾದರೂ ಯಾರಾದರೂ ಬಂದಿರೋರಿಗೆ ಗೊತ್ತಿರುತ್ತೆ. ಸೊ ಇಂಥ ಜಾಗ ಅದ್ಭುತವಾದ ಜಾಗ, ನಿಜವಾಗ್ಲೂ ದೇವ್ರ ಭೂಮಿ ಅಂತ ಕರೀತಾರೆ ಈ ಒಂದು ಜಾಗಗಳನ್ನ. ಸೊ ನಿಜವಾಗ್ಲೂ ಬೆಂಗಳೂರಿಂದ ಬದ್ರಿನಾಥ್ಗೆ ಗಾಡೀಲಿ ಹೋಗ್ತಾ ಇರೋದು ನಮಗೊಂಥರ ಒಂದು ಕಡೆ ಹೆಮ್ಮೆ, ಇನ್ನೊಂದು ಕಡೆ ತುಂಬ ಎಷ್ಟೋ ಕಿಲೋಮೀಟ್ರ್ ಓಡಿಸ್ಕೊಂಬಂದಿದ್ದೀವಿ. ಸೊ ನಮಗೆ ಇಷ್ಟು ಕಿಲೋಮೀಟ್ರ್ ಓಡಿಸಿದ್ರು ಸೊ ಈ ಥರ ಜಾಗಗಳು ಈ ಹೈವೇಲಿ ಬರ್ತಿದ್ದಾಗ ಬೇಜಾರಾಗೋದು ಸ್ವಲ್ಪ ನಮಗೆ ಬೋರಿಂಗ್ ಅನಿಸೋದು, ಬಟ್ ಈ ಥರ ನೇಚರ್ ಮುಂದೆ ಗಾಡಿ ಓಡಿಸ್ತಗೊಂಡು ಹೋಗ್ತಾ ಇರೋದು ಅಂದರೆ ನಿಜವಾಗ್ಲೂ ನೆಕ್ಸ್ಟು ಸ್ವರ್ಗದಲ್ಲೇ ನಾವೆಲ್ಲ ಗಾಡಿ ಓಡಿಸೋ ಥರ ಫೀಲ್ ಆಗುತ್ತೆ. ಸೊ ಇನ್ನು ಮುಂದೇನೂ ಜಾಗಗಳಿರುತ್ತೆ. ಸೊ ಏನಕ್ಕೆ ಇದು ವಾಯ್ಸು ಈ ಥರ ಬರ್ತಾಯಿದೆ ಅಂದರೆ ಸ್ವಲ್ಪ ಎಲ್ಲೋ ಮಳೆ ಬಂದು ನಂದು ಮೈಕ್ ಹಾಳಾಗಿದೆ. ಸೊ ಆದ್ದರಿಂದ ಇದಕ್ಕೊಂದು ಸ್ವಲ್ಪ ಚೂರು ವಾಯ್ಸ್ ಹೊರ್ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೋಡೋಣ ಮುಂದಿನ ವಿಡಿಯೋಗಳಲ್ಲಿ ವಾಯ್ಸ್ ಏನೋ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಮುಂದೆ ಯಾವ ಥರ ಕಾಣಿಸ್ತಾ ಇದೆ, ನಿಜವಾಗ್ಲೂ ಸೂಪರ್. ಒಂದೊಂದು ಜಾಗಗಳಿಗೆ ಒಂಥರ ಒಂದೊಂದು, ಇವಾಗ ನಾವು ಹೆಂಗೆ ಟೂ ವೀಲರಲ್ಲಿ ಬಂದಿದ್ದೀವಿ, ನಿಜವಾಗ್ಲು ಟೂ ವೀಲರಲ್ಲಿ ಬಂದಾಗ ಏನು ನಿಮಗೆ ಅಡ್ವಾಂಟೇಜು ಅಂದರೆ ನೇಚರ್ನ ಡೈರೆಕ್ಟಾಗಿ ನೀವು ಫೀಲ್ ಮಾಡ್ತೀರಾ. ಯಾವ ಥರ ಫೀಲ್ ಮಾಡ್ತೀರಾ ಅಂದರೆ ಒಂಥರ ನಿಮಗೆ ಅದ್ರದ್ದು ಗಾಳಿ, ಅದರದ್ದು ವ್ಯೂ, ಮತ್ತು ನಿಮಗೆ ಒಂಥರ ನೀವೇ ನೇಚರ್ ಜೊತೆ ಏನೋ ಒಂದು ಒಡನಾಟ ಇಟ್ಕೊಂಡಿರೋ ಥರ ಫೀಲ್ ಆಗುತ್ತೆ. ಸೊ ಅಷ್ಟು ಈಗ ಒಬ್ಬೊಬ್ರಿಗೆ ಕಾರಲ್ಲಿ ಬರ್ತೀರಾ, ಕಾರಲ್ಲೂ ಇರುತ್ತೆ ಒಬ್ಬೊಬ್ರಿಗೆ ಒಂದೊಂಥರ ಖುಷಿ ಕೊಡುತ್ತೆ, ಸ್ವಲ್ಪ ಕಾರಲ್ಲಿ ಕಂಫರ್ಟ್ ಇರುತ್ತೆ, ನೇಚರನ್ನ ನೋಡ್ಕೊಂಬರ್ಬೋದು. ಬಟ್ ಟೂ ವೀಲರಲ್ಲಿ ಹೆಂಗೆ ಅಂದರೆ ನಿಮಗೆ ಡೈರೆಕ್ಟ್ ಫೀಲು, ನಿಮಗೆ ಕಣ್ಣು ಮುಂದೆ ಅದರದ್ದು ಫೀಲೇ ಬೇರೆ, ಅದು ಅದರ ಅನುಭವನೇ ಪಟ್ಟಿರೋರಿಗೆ ಗೊತ್ತಿರುತ್ತೆ. ನಾವು ಎಲ್ಲೆಲ್ಲೋ ಯಾವುದೋ ದೇಶಗಳು ನೋಡ್ಕೊಂಡು ಹೋಗ್ತೀವಿ ನೇಚರ್ ನೋಡೋದಕ್ಕಾಗಲಿ ಬೇರೆ ಬೇರೆ ಇದಕ್ಕಾಗಲಿ. ನೋಡಿ ಸ್ವಿಝರ್ಲ್ಯಾಂಡು ಇಲ್ಲೇ ಇದೆ, ಸ್ವಿಝರ್ಲ್ಯಾಂಡ್ ಅಂತ ಕೇಳಿತೀರಾ, ಸ್ವಿಝರ್ಲ್ಯಾಂಡು ನಮ್ಮ ಒಂದು ಉತ್ತರಾಖಂಡಲ್ಲೇ ಇದೆ. ನಿಜವಾಗ್ಲೂ ಉತ್ತರಾಖಂಡ ಇನ್ನೊಂದು ರೀತಿಯಲ್ಲಿ ಸ್ವಿಝರ್ಲ್ಯಾಂಡ್ ಅಂತಲೇ ಕರೀತಾರೆ, ಯಾಕಂದರೆ ಯಾವುದೇ ರೀತಿ ಕಡಿಮೆ ಇಲ್ಲ. ಮೌಂಟೇನ್ಸ್ ಆಗಲಿ, ಗ್ಲೇಷಿಯರ್ ಸ್ನೋ ಆಗಲಿ, ಲ್ಯಾಂಡ್ಸ್ಕೇಪ್ ಆಗಲಿ, ಎಲ್ಲ ಥರ ಇದೆ. ನಾನು ಇಲ್ಲಿ ಒಂಥರ ಇಲ್ಲಿ ನೀವು ಯಾವುದೋ ರೂಟಲ್ಲೂ ಗಾಡಿ ಓಡಿಸಿರ್ತೀರ, ಇಲ್ಲ ಅಂತಿಲ್ಲ. ಇವಾಗ ಲಡಾಖಲ್ಲೂ ಮಾಡಿದ್ದೀರಾ, ಸ್ಪಿಟಿಲು ಓಡಿಸಿರ್ತೀರ. ಸೊ ಉತ್ತರಾಖಂಡಲ್ಲೂ ಅಷ್ಟೇ ನಿಜವಾಗ್ಲು. ಬಟ್ ಏನು ಅಂದರೆ ಲ್ಯಾಂಡ್ ಸ್ಲೈಡ್ಸ್ಗಳು ಜಾಸ್ತಿ ಮಳೆಗಾಲದಲ್ಲಿ, ನೋಡಿ ಕಣ್ಣು ಮುಂದೆ ರೈಟಲ್ಲೆಲ್ಲ ಕಾಣಿಸ್ತಾ ಇರ್ಬೋದು. ಸೊ ಇಲ್ಲೆಲ್ಲ ಏನು ಅಂದರೆ ಒಂದು ಕಡೆ ಮುಂದೆಗಡೆ ಸ್ವರ್ಗ ಥರ ಕಾಣಿಸ್ತಾ ಇರ್ತದೆ, ಇನ್ನೊಂದು ಕಡೆ ರೈಟ್ ಸೈಡಲ್ಲಿ ಈ ಲೆಫ್ಟ್ ಸೈಡಲ್ಲಿ ಭಯ ಆಗ್ತಾ ಇರುತ್ತೆ. ಎಲ್ಲಪ್ಪ ಈ ಕಡೆ ಒಂದು ಕಡೆ ವ್ಯಾಲಿ, ಇನ್ನೊಂದು ಕಡೆ ಲ್ಯಾಂಡ್ ಸ್ಲೈಡ್ಸ್ಗಳು. ಬಟ್ ಆದರೂ ಅಲ್ಲಿ ನೋಡಿ ನಾಯಿಗಳು ಹೋಗ್ತಾ ಐತೆ. ನಾಯಿ ಏಯ್ ಎಲ್ಲರೂ ಹೋಗ್ತಿದ್ದೀರಾ, ಏನು ನೋಡ್ತಾ ಇದ್ರೆ ಮೇಲ್ಗಡೆ. ಓ ಇದು ಮಿಲಿ ಗೋಟ್ ಇರುತ್ತೆ ಇದೊಂದು, ಏನಂದರೆ ಇದ್ದೆ ಅದೇನೋ ಕುರಿ ಅಂತಾರೆ ಆಡು, ಅದೇನೋ ಕುರಿ ಅಂತಾರೆ, ಅದು ನೋಡಿರ್ತದೆ ಬೆಟ್ಟದ ಆಡು ಅನಿಸುತ್ತೆ, ಅದೇನೋ ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ನೋಡಿ ಇಲ್ಲಿ ನಾನು ಲೆಫ್ಟಲ್ಲಿ ನೋಡಿ ನಿಲ್ಲಿಸ್ತೀನಿ, ಲ್ಯಾಂಡ್ ಸ್ಲೈಡ್ಸ್ ಆಗಿದೆ, ಹೆವಿ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ ಹಿಂದೆ ಕಡೆ ಅಲ್ಲಿ ಹುಲ್ಲು.
ಇನ್ನೂ ಆಗೈತಲ್ಲ ಗುರು ಲ್ಯಾಂಡ್ಸ್ಕೇಪ್. ವೈಬ್ರೇಷನ್ಗೆ ಬಂದ್ಬಿಡುತ್ತೆ ಇವಾಗ ಕಾಳು ಗುರು ಓಟ ಬಿಡ್ತೀನಿ. ಅಯ್ಯಪ್ಪ ನೀರ್ನ ಡೈವರ್ಟ್ ಮಾಡೋಕ್ಕೆ ಪೈಪ್ ಹಾಕ್ತೀನಿ. ಅಲ್ಲೆಲ್ಲೋ ಕೆಳಗಡೆಯಿಂದ ಬಂದಿರೋದು ನಾವು ಅಲ್ಲೋಬೇಕೀಗ ಮೇಲ್ಗಡೆ ಅಲ್ಲಿ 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 ಮೇಲೆ ಮೇಲೆ ಅಲ್ಲಿಗೆ ಹೋಗ್ಬೇಕೀಗ. ಟೆಂಪಲ್ ಅದ ಮಾಡೋರು ಅಷ್ಟು ನೀರು ಬರ್ತಾ ಇದೆ ಸಕ್ಕದಾಗುತ್ತಲ್ಲ. ಒಳ್ಳೆ ಫ್ರೇಮ್ ಇದ್ದಂಗಿದೆ ಈಗ. ನಾವು ಹೋಗ್ತಾ ಇರೋ ಊರು ಬಂದು ಜೋಶಿ ಮಠ ಅಂತ. ಜೋಶಿ ಮಠ ಅಂತ ನೀವೆಲ್ಲರೂ ಕೇಳಿರಬೇಕು ನ್ಯೂಸಲ್ಲಿ ಆಗಲಿ ಆಗಲಿ. ಏನು ಲೆಫ್ಟ್ ರೈಟ್ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಮನೆಗಳೆಲ್ಲ ಹೊಡೆದಾಕಿರೋದು ಅಂದರೆ ಎಲ್ಲ ಕುಸ್ತಿ ಬಿದ್ದೋಗಿರೋದು ಸ್ವಲ್ಪನೂ ಇದೆ. ಮತ್ತು ಗೌರ್ಮೆಂಟನ್ನು ಹೊಡೆದಾಕಿದೆ ಅಂದರೆ ಡೆಮಲಿಷ್ ಮಾಡಿದೆ. ಏನು ಅಂದರೆ ಜೋಶಿ ಮಠ ಕೆಳಗಡೆ ಹೋಗ್ತಾ ಇದೆ ಅಂದರೆ ಕುಸ್ತೋಗ್ತಾ ಇದೆ, ಭೂಮಿ ಒಡೆ ಹೋಗ್ತಾ ಇದೆ ಅಂತ ಏನು ಹೇಳ್ತಿದ್ರು. ಅಂದರೆ ಏನು ಇದು ಅಂದರೆ ಇದೆಲ್ಲ ವ್ಯಾಲಿಗಳ ಕಡೆಯೇ ಕಟ್ಕೊಂಡಿರ್ತಾರೆ ಮನೆಗಳು. ಸೊ ಈ ಕಡೆ ಎಲ್ಲ ನೋಡಿ, ಈ ಕಡೆ ಎಲ್ಲ ಚೆನ್ನಾಗೇ ಇದೆ ಮನೆಗಳು. ಬಟ್ ಒಂದೊಂದು ಕಡೆ ಮನೆಗಳು ಬಿರ್ಕ್ ಬಿಟ್ಟಿದೆ, ಕ್ರ್ಯಾಕ್ ಆಗಿದೆ. ನಾನು ಇಲ್ಲಿ ನೋಡಿದಂಗೆ ಇವಾಗ ಲೆಫ್ಟ್ ಇಲ್ಲೆಲ್ಲ ನೋಡ್ತಾ ಇದ್ದೀನಿ, ಒಂದೊಂದು ಕಡೆ ಬಿರ್ಕ್ ಬಿಟ್ಟಿದೆ ಮನೆಗಳು. ಮತ್ತು ಹಂಗೆ ಇಷ್ಟೋ ಮನೆಗಳನ್ನ ಗೌರ್ಮೆಂಟ್ ಅವರೇ ಸ್ಥಳಾಂತರಿಸಿದ್ದಾರೆ. ಅಂದರೆ ಎಲ್ಲರನ್ನೂ ವೆಕೇಟ್ ಮಾಡಿ ಖಾಲಿ ಮಾಡಿ ಕಳಿಸಿದ್ದಾರೆ. ಜೋಶಿ ಮಠ ಅಂತ ನಾನು ಪೇಪರಲ್ಲಿ ನ್ಯೂಸಲ್ಲಿ ನೋಡಿದ್ದೆ ಯಾವಾಗಲೂ ನೀವು ಬೆಂಗಳೂರಲ್ಲಿದ್ದಾಗ. ಸೊ ಇವತ್ತು ಅದೇ ಊರಿಗೆ ಬಂದಿದ್ದೀನಿ ನೋಡಿ. ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆ ಜೋಶಿ ಮಠ. ಈಗ ನಾವು ಕೆಳಗಡೆ ಇಲ್ಲಿ ಇಳಿದೇನೆ ಬದ್ರಿನಾಥ್ ಹೋಗಬೇಕು. ತುಂಬ ಇದಾಗಿದೆ ಇದು ಒಂಥರ ಜೋಶಿ ಮಠ. ಇಲ್ಲಿ ಮಠಗಳು ಜಾಸ್ತಿ ಇಲ್ಲಿ ಅಂತ ಅಂತಾರೆ, ನಾನು ಕೇಳ್ಪಟ್ಟಿದ್ದೀನಿ. ಏನು ನೋಡಬೇಕು ಹೇಳ್ತಾ ಇದ್ದೀವಿ. ಓ ಕಲ್ಗಳೆಲ್ಲ ಜೋಡಿಸೋರಲ್ಲ ನೋಡಿ, ಸೀಳ್ ಬಿಟ್ಟೈತೆ ಗುರು ಕರೆಕ್ಟು. ಈ ಮನೆಗಳೆಲ್ಲ ಬಿರ್ಕ್ ಬಿಟ್ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ಇರೋದಲ್ಲ ಎಲ್ಲ ವೆಕೆಟ್ ಮಾಡಿಸೋರು, ಖಾಲಿ ಮಾಡಿಸ್ಬಿಟ್ಟವ್ರು. ಈ ಕಡೆ ಒಂದು ಯಾವುದೋ ಒಂದು ಪಾಯಿಂಟಲ್ಲಿ ಅಷ್ಟೇ, ಎಲ್ಲ ಕಡೆ ಮಾಡಿಸಿಲ್ಲ ನೋಡಿ. ಇಲ್ಲೂ ಖಾಲಿ ಮಾಡಿಸೋರು. ಅಂದರೆ ಇದೆಲ್ಲ ಹಳೆ ಕಾಲದ ಮನೆಗಳಿದು, ಇದು ಕುಸಿತಾ ಇದೆ ಅಂತ ಗೌರ್ಮೆಂಟ್ ಅವರು ಒಂದೆರಡು ಮನೆ ಕುಸಿತಾ ಇರೋದು ನೋಡಿ ಬಿಟ್ಟಿರ್ತಾರೆ, ಬಿರ್ಕ್ ಬಿಟ್ಟಿದ್ದಾರೆ ನೋಡಿ, ಕಾಣಿಸ್ತಾ ನೋಡಿ. ಕರೆಕ್ಟ್ ಗುರು, ಏನೋ ಗುರು. ಭೀಷ್ಮ ಭೀಷ್ಮ ನೋಡಿ, ಫ್ರೀ ಇರ್ಬೇಕು ಗಾಡಿ ಸರಿಲ್ಲ. ಅಲ್ಲಿ ಪೇಪರ್ ಎಷ್ಟು ನೀನು, ದಿಸ್ ಈಸ್ ನಾಟ್ ರೈಟ್, ದಿಸ್ ಈಸ್ ನಾಟ್ ರೈಟ್. ಪೇಪರ್ ರಿಮೂವ್ ಮಾಡಿ, ಒಂಟಿ ಹಾಕೋಣ, ವೈರಲ್ ಮಾಡ್ತೀನಿ ಬೇಗ. ಎತ್ತಿಲ್ಲ ಅಂದ್ರೆ ವೈರಲ್ ಮಾಡ್ತೀವಿ, ಪೇಪರ್ ಹಾಕಿದಾರಂತ. ಹೋಗಿ ಹೋಗಿ, ಯಾರು ಇಲ್ಲ, ನೀನೇ ಓ ನಿನ್ ಗಾಡಿಯಿಂದಲೇ ಬಂದಿದ್ದು. ಓಕೆ ಓಕೆ.
ಆನ್ ದಿ ವೇ ಟು ಬದ್ರಿನಾಥ್ಗೆ. ಸೊ ಇನ್ನೇನು ನಂದು 30 ಕಿಲೋಮೀಟ್ರ್ ಇದೆ. ಒಂದು ಒಳ್ಳೆಯ ಹೋಟ್ಲಲ್ಲಿ ಒಂದು ಟೀ ಬ್ರೇಕ್ ಹಾಕೋಣ ಅಂದ್ಬಿಟ್ಟು ಒಂದು ಟೀ ಮತ್ತು ಸಮೋಸ ನಿಜವಾಗ ನೆಕ್ಸ್ಟ್ ಲೆವೆಲ್ ಆಗಿದೆ, ಸಖತ್ತಾಗಿದೆ. ಸೊ ನೋಡಿ, ಇದು ಜೋಶಿ ಮಠ ಅಂತ ಬಿಡಿ, ಹೆಂಗಿದೆ ನೋಡು. ಓಹೋ, ಸ್ವರ್ಗ ಗುರು, ನೀವು ಒಂದೊಂದು ಕ್ಲಿಪ್ಪಿಂಗ್ಸ್ನು ಯೂಟ್ಯೂಬಲ್ಲಿ ನಾವು ರೆಗ್ಯುಲರ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಲ್ಲ, ಅವಾಗ ನೋಡ್ತೀರಾ ನಾವು ಬಂದಿರೋದು. ಅಡ್ವೆಂಚರ್ ಇದೆ, ಆಫ್ ರೋಡ್ ಇದೆ, ಇದು ಏನದು, ಏನೋ ಹಿಂದಿಲ್ ಬರ್ದವ್ರು ವೆಲ್ಕಮ್ಸ್ ಯು ಟು ದೇವಭೂಮಿ. ಇವ್ರ ಶಿವಾಲಯಕ್ಕೂ ಎಲ್ಲ ಬ್ರೋದೇ ಐತಪ್ಪ ಬೋರ್ಡ್ಗಳು, ನನಗೆ ಗೊತ್ತಿರಂಗೆ. ಶಿವಾಲಯಕ್ಕೆ ಹಿಮ್ಮಕ್ಕು ಏನು ಗುರು, ಬ್ರಿಡ್ಜು ಏನು ವಿಷ್ಣು ಪ್ರಯಾಗ ಹೈಡ್ರೋ. ಓ, ಹೈಡ್ರೋದು ಕೊಡೋದು, ಇವ್ರದ್ದು ಬೋರ್ಡ್ ಹಾಕಿದಾರು, ಡಿವಿಷನ್ ಆಫ್ ಸಾಯಿ ಪ್ರಕಾಶ್ ಜಯಪ್ರಕಾಶ್ ಪವರ್ ಇನ್ಫ್ರಾಸ್ಟ್ರಕ್ಚರ್. ಓಂ ನಮೋ ಶಿವಾಯ, ಜೈ ಬದ್ರಿನಾಥ್ ಗೋದಿ ಓನ್ ಘಾಟ್. ಬ್ರೋದೆ ನೋಡು, ಬ್ರೋನೆ ಹಾಕೋರು ರ್ಯಾಲಿ ಕೆಳಗಡೆ ಹೋಗ್ತಾ ಇದ್ದೀವಿ ನಾವು. ಯಪ್ಪ, ನೈಟ್ ಎರಡು ನೈಟ್ ಬೇರೆ, ಫುಲ್ಲು ಅಡ್ವೆಂಚರು. ಹೌದೌದು, ಕ್ಯಾಮ್ರಾ ಕಾಣಿಸಲ್ಲ ಆದರೂ ಲೈಟ್ ಹಾಕಿ ನೋಡಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀವಿ. ಯಪ್ಪ ಮೇಡ, ಓ ನೋಡ್ಬಿ ಅಯ್ಯ ಹೌದಾ. ಹೆವಿ ಡೇಂಜರ್ ಉಂಟು, ನಮ್ಗೆ ಏನೋ ಅನ್ಕೊಂಡು ರೋಡ್ ನೋಡ್ಬಿಟ್ಟು, ಟಾರ್ ರೋಡ್ ನೋಡ್ಬಿಟ್ಟು ಇವಾಗ ನೋಡಿದ್ರೆ ಬರ್ತಾ ಇತ್ತೆ ಬಾಯಿಗೆ. ಅಯ್ಯೋ, ಏನು ಇಷ್ಟೊಂದು ಕಠಿಣವಾಗಿದೆಯಾ ಇದು ಅಪ್ಪ. ಹ್ಞೂ, ನಮಗೆ ಒಂಥರ ಟೆರರ್ ಆಗಿದೆ ನೋಡಿದ್ರೆ. ಇನ್ನು ಯಾ ಅದು ಎಷ್ಟು ವರ್ಷದ ಹಿಂದೆ ಮಾಡಿರೋದು? ಹಾಂ ಅಲ್ಲ, ಯಾವಾಗ ಈ ಥರ ಟೆಕ್ನಾಲಜಿ ಇರಲಿಲ್ಲ, ಏನೂ ಇಲ್ಲ. ಫಾಲ್ಸ್ ಕಿತ್ಕೊಂಡ್ಬಿಟ್ಟಿದೆ. ಬರ್ತಾ ಇದೆಯೋ ಅನಿಸ್ತಾ ಇದೆ, ಆ ಥರ ಫೀಲ್ ಆಗ್ತಾ ಇದೆ. ಹಲೋ, ಎಲ್ಲ ಇದ್ದೀರಾ? ಏನೋ ಅದು ಆ ಲ್ಯಾಂಡ್ ಸ್ಕೇಪ್ಸ್ ನೋಡಿದನು ಬಾಯಲ್ಲಿ ಬೀಜ. ಅದೇ ಅದೇ ಹೈಡ್ರಾಲಿಕ್ ಡ್ಯಾಮ್ದು ಏನದು ಫೋರ್ಸು. ಬೆಳಗ್ಗೆ ಬೆಳಗ್ಗೆ ಹೆಂಗಿರುತ್ತೋ ಇದು, ಯಾಕೆ ರಾತ್ರಿ? ಅಲ್ಲ ಗುರು, ಇಂಥ ಬೆಟ್ಟದಲ್ಲಿ ಇವರು ಪವರ್ ಪ್ಲಾಂಟ್ ಕಂಡುಹಿಡಿದವರಲ್ಲ ಗುರು, ಇನ್ನೆಷ್ಟು ಎಫೆಕ್ಟ್ ಆಗ. ಬದ್ರಿನಾಥ್ ಮಾನಾ ಪಾಸ್, ಓಯ್ ಮಾನಾ ಪಾಸ್ ಬೇರೆ ಇದೆ 64 ಕಿಲೋಮೀಟ್ರು. ಮಾನಾ ಪಾಸು ಜಯ ಬದ್ರಿನಾಥ್, 2 ಕಿಲೋಮೀಟರ್ ಅಷ್ಟೇ. ಜಯ ಬದ್ರಿನಾಥ್ ಕೊನೆಗೂ ಬಂದೇ ಬಿಟ್ಟು. 8:30 ಕಠಿಣವಾದ ಮಾರ್ಗ, ಪ್ಲಸ್ ಫುಲ್ ಅಡ್ವೆಂಚರ್. ನೆಕ್ಸ್ಟ್ ಲೆವೆಲ್ ಮಳೆ ಬರ್ತಾ ಇದೆ, ಕತ್ಲಲ್ಲಿ ನಾವೇನು ತೋರ್ಸೋಕ್ಕಾಗ್ತಿಲ್ಲ, ಯಾಕಂದ್ರೆ ಕತ್ಲಲ್ಲಿ ಏನು ಇರಬೇಕು. ಬಟ್ ನಮಗೆ ನಾವು ಲ್ಯಾಂಡ್ ಲೈಟ್ಸು ಕೊಚ್ಚು ವಾಟರ್ ಕ್ರಾಸಿಂಗು 10,000 ಸ್ಪೀಡಲ್ಲಿ ಇದ್ದೀವಿ. ಕೈಯೆಲ್ಲ ಫುಲ್ ಫ್ರೀಸ್ ಆಗ್ತಾಯಿದೆ, ಆಲ್ಮೋಸ್ಟ್ 2 ಡಿಗ್ರಿ ಏನೋ ಇರ್ಬೋದು ಇವಾಗ. ರಾತ್ರಿ ಮೈನಸ್ ಹೋಗುತ್ತಂತೆ. ಸೊ ಫೈನಲಿ ರೀಚ್ ಟು ಬದ್ರಿನಾಥ್ ಜಿ ಜೈ. ಓ, ಪೊಲೀಸು ಚೆಕ್ ಪೋಸ್ಟು ಏನಕ್ಕೆ ಏನು ಕೇಳಿಲ್ಲ, ಗಾಡಿ ನಂಬರ್ ಬರ್ಕೋತಾರೆ.
ಏ ಕರಿತಾನ ಕರಿತಾರ ಏ ಗಾಡಿ ನಂಬರ್ ಬರಬೇಕು ಗಾಡಿ ನಂಬರ್ ಏ ನಮ್ಗೆ ಹೆಂಗೆ ಗೊತ್ತವ್ರು ಏನು ಹೇಳ್ಬೇಕು ತಾನೆ ಫೋನ್ ಏ ಗಾಡಿ ಗಾಡಿ ಓ ಎಂಟ್ರಿ ಇರುತ್ತೆ ಆಲ್ರೆಡಿ ಬದ್ರಿನಾಥ್ ಅಲ್ಲಿ ರೂಮ್ಸ್ ಹುಡುಕ್ತಾ ಇದ್ದೀವಿ ಸ್ವಲ್ಪ ಪ್ರೈಸ್ ಕಾಸ್ಟ್ ಐತೆ ಇದೇನಾ ಅದ ನಡೀರಿ ಹೋಗೋಣ ರಾಜೇಶ್ ನೀವೇ ನೋಡ್ಕೊಂಬನ್ನಿ ನೀವು ಓಕೆ ಮಾಡಿದ್ರೆ ಆಯಿತು ಸೊ ಫೈನಲಿ ರೂಮ್ ಹುಡುಕಿ ಬಂದಿದ್ದೀವಿ ಇಲ್ಲೊಂದು ರೂಮ್ ತೊಗೊಂಡಿದ್ದೀವಿ ಮೂರು ರೂಮ್ಗೆ 4,700 ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಮೂರು ರೂಮ್ಗೆ ಬಟ್ ಹೆವಿ ಚಳಿ ಇದೆ ಆಲ್ರೆಡಿ ಯಾವ ಹುಡುಗ ಮೇಡಮ್ ಪವನ್ ನೋಡು ಪವನ್ ಚಳಿ ಇದೆ ಮುದುರ್ಕೋಬಿಟ್ಟವನ ಅಷ್ಟೊಂದು ಚಳಿ ಇದೆ ಬದ್ರಿನಾಥ್ ನಿಜಾಲ್ ಯಾರು ಬದ್ರಿನಾಥ್ಗೆ ವೆಹಿಕಲ್ ಅಲ್ಲಿ ಇಲ್ಲ ಕಾರಲ್ಲಿ ಆಗಲಿ ಟಿ ಟಿ ಆಗಲಿ ಇಲ್ಲ ಬಸ್ಸಲ್ಲಿ ಬಂದಿರೋರಿಗೆ ಗೊತ್ತಿರುತ್ತೆ ಎಷ್ಟು ಅಡ್ವೆಂಚರ್ ಆಗಿದೆ ಅಂತ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ನೈಟಲ್ಲಿ ಈ ಥರ ಹೊಡೆಸ್ಕೊಂಡು ಗಾಡಿಗಳಲ್ಲಿ ಬರ್ತೀವಿ ಅಂತ ನಾವು ಕನ್ಸ್ ಮನಸ್ಸಲ್ಲಿ ಅಂದ್ಕೊಂಡಿಲ್ಲ ಸೊ ಆಲ್ಮೋಸ್ಟ್ 9 ಗಂಟೆ ಆಗಿದೆ 9:30 ದೇವಸ್ಥಾನ ಸದ್ಯ ಗೊತ್ತಿಲ್ಲ ಬಟ್ ಸ್ವಲ್ಪ ನಾವು ಟೈರ್ಡ್ ಆಗಿರೋದ್ರಿಂದ ನೋಡೋಣ ದರ್ಶನ ಯಾವಾಗ ಮಾಡೋಣ ಅಂತ ಆ್ಯಕ್ಚುಲಿ ಇದು ನೀವೆಲ್ಲ ನೋಡಿದ್ದೀರಾ ಬಟ್ ಕತ್ತಲೆ ಸ್ವಲ್ಪ ಅಡ್ವೆಂಚರ್ ಎಲ್ಲ ತೋರ್ಸೋಕ್ಕಾಗಿಲ್ಲ ವಿಡಿಯೋ ಮಾಡಿದ್ದೀವಿ ಬಟ್ ಕಾಣಿಸಿಲ್ಲ ಬಟ್ ನಾಳೆ ಸೇಮ್ ಇದೇ ರುಟೀನ್ ಬದ್ರಿನಾಥಿಂದ ಕೇದಾರ್ನಾಥ್ ಹೋಗ್ತೀವಿ ನೋಡ್ತೀರಾವಾಗ ಒಂದೊಂದು ಲ್ಯಾಂಡ್ ಸ್ಲೈಡ್ಸು ಇರಲಿ ಮತ್ತು ಆ ವಾಟರ್ಫಾಲ್ಸ್ಗಳು ರೋಡ್ ರೋಡಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು ನಿಜವಾಗ ಎಕ್ಸ್ಟ್ರೀಮ್ ಆಗಿತ್ತು ನಮಗಂತೂ ಖುಷಿ ಆಯಿತು ಒಂದು ಮಹಾನ್ ಜಾಗಕ್ಕೆ ಬಂದಿದ್ದೀವಿ ಒಂದು ಅದ್ಭುತವಾದ ಜಾಗಕ್ಕೆ ಬಂದಿದ್ದೀವಿ ಇಂಥ ಬದ್ರಿನಾಥ್ ಬೈಕಲ್ಲಿ ಲಾಸ್ಟ್ ವಿಲೇಜ್ ಇದ್ದು ನಮ್ಮ ಇಂಡಿಯಾದ ಸೊ ಇಂಡಿಯಾದ ಲಾಸ್ಟ್ ವಿಲೇಜ್ ಇದ್ದು ಮಾನ ಅಂತ ಅದನ್ನು ತೋರಿಸ್ತೀವಿ ನಮಸ್ಕಾರ ಎಲ್ರಿಗೂ ಬದ್ರಿನಾಥಿಂದ ನಿಮ್ಮ ಡಿಗ್ಗಿರಿ ಮಾಡುವ ವಂದನೆಗಳು ಸೊ ನಿನ್ನೆ ರಾತ್ರಿ ನಾವು ನೈಟ್ ಬಂದು ಬದ್ರಿನಾಥ್ ಸ್ಟೇ ಆದೋ ಲಾಸ್ಟ್ ವೀಡಿಯೋ ನೋಡಿರ್ತೀರ ತುಂಬ ಅಡ್ವೆಂಚರ್ ಆಗಿತ್ತು ನಮಗಂತೂ ಒಂದು ಕಡೆ ಭಯ ಇತ್ತು ಇನ್ನೊಂದು ಕಡೆ ಜೋಶು ಇತ್ತು ಯಾಕಂದರೆ ನಾವು ಮಾಡೋದೇ ಅಡ್ವೆಂಚರು ಬಟ್ ಆದರೆ ಶಿವ ಇದ್ದಾನೆ ಅಂತ ಆ ಒಂದು ಧೈರ್ಯದ ಮೇಲೆ ಬಂದಿದ್ದೆವು ನಾನು ಹಿಂದೆ ಏನು ಕಾಣಿಸ್ತಾ ಇದೆ ಅಂತ ನೋಡ್ತಾ ಇರ್ಬೋದು ಸೊ ಇವಾಗ ರೆಡಿ ಆಗಿಬಿಟ್ಟು ಆ ದೇವಸ್ಥಾನಕ್ಕೆ ಯಾವ ಥರ ಇರಬೇಕು ಆ ಒಂದು ಕಾಸ್ಟ್ಯೂಮಲ್ಲೇ ಇದ್ದೀವಿ ನೋಡಿ ಯಾವ ಥರ ನೋಡಿದ್ರೆ ಈ ಥರ ನಮ್ಮನ್ನ ಸೂಪರ್ ನೋಡಿ ಹಿಂದೇನೆ ಗ್ಲೇಷಿಯರು ಸೂಪರ್ ಆಗಿದೆ ಓಹೋ ಬೆಳಗ್ಗೆ ರೂಮ್ ಕಿಟಕಿ ತೆಗೆದು ಕಿಟಕಿಲಿಂದ ನೋಡಿದ್ರೆ ಫಾಗೆಲ್ಲ ಆಗಿತ್ತು ಅದನ್ನು ಒರೆಸ್ಬಿಟ್ಟು ನೋಡಿದ ತಕ್ಷಣ ಗ್ಲೇಷಿಯರ್ ಹೆಂಗೆ ಓಪನ್ ಆಯಿತು ಅಂದರೆ ಸುತ್ತು ಗ್ಲೇಷಿಯರ್ಸು ಬೆಟ್ಟ ಇಲ್ಲೂ ಬೆಟ್ಟನೇ ಹೆವಿ ಚಳಿ ಇದೆ ತುಂಬ ಚಳಿ ಇದೆ ಅಂದರೆ ನಾನೊಂಥರ ಏನೋ ಸ್ನಾನ ಮಾಡಿ ದೇವಸ್ಥಾನಕ್ಕೆ ತಕ್ಷಣ ಚಳಿ ನೋಟೋಯ್ತು ರೂಮಲ್ಲಿ ಇದ್ದಾಗ -2 ಡಿಗ್ರಿ ತನಕ ಹೋಗಿತ್ತು ರಾತ್ರಿ ಬರಬೇಕಾದ್ರೇ ಒಂದು 3-4 ಡಿಗ್ರಿ ಇತ್ತು ಬಟ್ ಆದರೆ ಜಾಕೆಟ್ಸ್ಗಳು ಹಾಕಿದ್ದು ರೈನಿಂಗ್ ಜಾಕೆಟ್ ರೈಡ್ ಜಾಕೆಟ್ಸು ಅಷ್ಟೇನು ಅನಿಸ್ತಾ ಇರಲಿಲ್ಲ ನೈಟು ಮಲಗಿದಾಗ ರೂಮಲ್ಲಂತೂ ಹೆವಿ ಚಳಿ ಅನಿಸ್ತಿತ್ತು ಇಷ್ಟಿಷ್ಟು ಅಪ್ಪ ಲೇಯರು ಬೆಡ್ಶೀಟ್ ಕೊಟ್ಟಿದ್ರು ಸೊ ಓಕೆ ಸ್ನೇಹಿತರೆ ನಿಮಗೆ ನಾನು ಬೆಂಗಳೂರಿಂದ ಬೈಕಲ್ಲಿ ಬಂದು ಬದ್ರಿನಾಥ್ ದರ್ಶನ ಮಾಡಿಸ್ತಾ ಇದ್ದೀನಿ ಯಾರ್ಯಾರು ಬದ್ರಿನಾಥ್ ದರ್ಶನ ಮಾಡಿಲ್ಲೋ ಅವರು ನೋಡಿ ಈ ಒಂದು ಪುಣ್ಯವಾದ ಜಾಗವನ್ನು ನೋಡಿ ಕಣ್ಣು ತುಂಬ್ಕೋಬೇಕು ಮತ್ತು ನಮಗೂ ಈ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ ದೇವಸ್ಥಾನ ಹತ್ರ ಹೋಗ್ತೀವಿ ದೇವಸ್ಥಾನ ಒಡೆ ಮಾಡೋಕ್ಕಾಗಲ್ಲ ದೇವಸ್ಥಾನ ವಡಾವರಣ ಮತ್ತು ಅಲ್ಲಿರೋ ಆ್ಯಂಬಿಯನ್ಸು ಮತ್ತು ಇಲ್ಲಿರೋ ಸುತ್ತಮುತ್ತ ಇರೋ ನೇಚರು ಸೊ ಎಲ್ಲ ನಿಮಗೆ ನಾವು ನಮ್ಮಕ್ಕ ನೋಡಿ ಎಲ್ಲರೂ ಅದೇ ರೀತಿಯಲ್ಲಿ ಆ ಒಂದು ದೇವಸ್ಥಾನಕ್ಕೆ ಯಾವ ರೀತಿ ಇರಬೇಕೋ ಆ ರೀತಿಯಲ್ಲೇ ಒಂದು ಭಕ್ತಿ ಶ್ರದ್ಧೆಯಿಂದ ಇದ್ದಾರೆ ಸೊ ನಿಮಗೆಲ್ಲರಿಗೂ ಧನ್ಯವಾದಗಳು ಆ ಶಿವ ನಿಮಗೆಲ್ಲ ಒಳ್ಳೇದು ಮಾಡಲಿ ಲೆಟ್ಸ್ ಗೋ ಸೊ ನೋಡಿ ನಮ್ಮ ಗಾಡಿಯೆಲ್ಲ ಫುಲ್ಲು ಫುಲ್ ಅಡ್ವೆಂಚರ್ ಆಗಿಬಿಟ್ಟಿದೆ ಕೆಸರು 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 ಇನ್ನು ಕ್ಲೀನ್ ಮಾಡಬೇಕು ಚೈನ್ ಆದರೂ ಕ್ಲೀನ್ ಮಾಡಬೇಕು ಓಕೆ ಪಾಪ ಅವ್ನು ದುಡ್ಡು ಸಿಕ್ಕಿದ್ರೆ ನೋಡಿ ದುಡ್ಡು ಕೊಡ್ತಾ ಇಲ್ಲ ಕೇಳಿದ್ರೆ ದೇವ್ರ ಪ್ರಸಾದ ಅಂತೆ ಅವ್ರ ದುಡ್ಡು ಕಂಡೋರ ದುಡ್ಡು ಕಂಡೋರ ದುಡ್ಡು ಕಂಡೋರ್ ದುಡ್ಡು ಯಾಕೋ ಇಟ್ಕೊಂಡು ಹಿಂಗ ಆತಾಡ್ತೀಯ ಪಾಪ 200 ರೂಪಾಯಿ ದುಡ್ಡು ಸಿಕ್ಕ ನೋಡ್ ಪಾಪ ಹೇಳ್ತಾನೆ ಏನಾಯ್ತು ನಿಂಗೆ ಏನ್ ನೀನ್ ಇಷ್ಟದಾಗ ದೇವ್ರದ್ದು ಹೇಳ್ಬಿಟ್ಟು ಇವಾಗ 200 ರೂಪಾಯಿ ಎತ್ಕೊಂಡ್ರೆ ಏನ್ ಅರ್ಥ ಸಿಗುತ್ತೆ ಈ ದುಡ್ಡಲ್ಲಿ ಏನಿದೆ ಇದು ನೋಟ್ ನಶ್ವರ ಇದು ನಾನು ಕೊಡಲ್ಲ ಇದು ಅರ್ಧ ನಾನು ಸಿಕ್ಕಿದ್ಮೇಲೆ ಆಗೋಯ್ತು ಅಷ್ಟೇ ಇದು
ಅದು ಇಂತ ಒಂದು ಪವಿತ್ರವಾದ ಜಾಗದಲ್ಲಿ ಸಿಕ್ಕಿದ ದುಡ್ಡನ್ನು ಬಿಡಿಸ್ತೇನೆ. ನೀವೇ ಹೇಳ್ಬೇಕು, ನಾನೇನು ಹೇಳಕ್ಕಾಗಲ್ಲ. ಪ್ರಸಾದ ಅದು ದೇವರು ನಿನ್ನನ್ನು ಕಾಪಾಡಿದೆ. ಕಾಪಾಡಲಿದೆ. 200 ರೂಪಾಯಿ ಎತ್ಕೊಳ್ತ್ಯಾ, ನಿನಗೆ ಉತ್ತರ ಘಾಟಲ್ಲೇ ಕೊಡುತ್ತೆ. ನೋಡಿ ಸೇಮ್ ನಮ್ಮ ಕುಕ್ಕೆ ಕುಕ್ಕೆ ಬೀದಿ ಇದಂಗಿದೆ. ಕುಕ್ಕೆ ಹೋಗ್ತೀವಲ್ಲ ಆದ್ರೆ, ಬಟ್ ಇದು ಬದ್ರಿನಾಥ್ ಇದು. ಸೊ ಇದು ರೋಡ್ ನೋಡ್ತಿದ್ರೆ ಹಂಗೆ ಅನ್ಸುತ್ತೆ ಕುಮಾರ ಪರ್ವತನ. ಅಲ್ಲ ಗುರು, ಒಬ್ರಿಗೆ ಗೊತ್ತಿಲ್ಲ ಅಂದ್ರೆ ಈ ತರ ಮಿಸ್ಗೈಡ್ ಮಾಡೋದು, ಅದನ್ನ ತಿಳಿಸ್ಬೇಕು. ಇಲ್ಲ ಕುಮಾರ ಪರ್ವತ ನಾನ್ ಹಂಗೆ ಹೇಳಿಲ್ಲ ಕಣೋ. ಈ ರಸ್ತೆ ನೋಡಿದ್ರೆ ದೇವಸ್ಥಾನ ಹತ್ರ ಬರ್ತಿದಂಗೆ ಇಲ್ಲಿನ ವ್ಯೂ ನೋಡಿನಿ. ಯಪ್ಪ ಗುರು, ದೇವ್ರೇ ನೀನು ಇಂಥ ಜಾಗದಲ್ಲಿ ಅದಕ್ಕೆ ಬಂದಿರ್ತೀಯ ಅಂತ ಅನ್ಸುತ್ತೆ. ಒಂದು ಹೋಟ್ಲಿಂದ ಒಂದು 900 ಮೀಟರ್ಸ್ ನಡಿಬೇಕು. ಸುತ್ತು ನೋಡಿ ನಿಮಗೆ ತೋರಿಸ್ತೀವಿ ಬದ್ರಿನಾಥು ಆವರಣ. ಬದ್ರಿನಾಥ್ ಹೇಗಿರುತ್ತೆ ಅಂತ ನಮ್ಮ ಚಾನಲಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಸೊ ನೀವು ಇನ್ನೊಂದು ನಾನು ಹೆಮ್ಮೆ ಪಡೋವಂಥ ವಿಷಯನೇ, ಯಾಕಂದರೆ ಬೆಂಗಳೂರಿಂದ ಬೈಕಲ್ಲಿ ಬಂದಿರೋದು ನಿಮಗೆ ಅದು ಗೊತ್ತಿರುತ್ತೆ ಅದರದ್ದು ಕಷ್ಟ ಏನು ಅಂತ. ನೋಡಿ ಅಲ್ಲಿ ಹಿಂದೆಯೇ ಫಾಲ್ಸ್ ಇದೆ. ಇಲ್ಲಿ ಗ್ಲೇಷಿಯರ್ ಹರಿದು ಐಸು ನೀರಾಗಿ ಬರ್ತಾ ಇರೋದು ಅದು ಹಿಂದೆ ನೋಡಿ. ಹಿಂದೆ ಗ್ಲೇಷಿಯರ್ ಅಂದರೆ ಹಿಮ ಪರ್ವತ. ಸೂಪರ್ ಗುರು, ಸ್ವೆಟರ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಚಳಿ ಇರೋರಿಗೆ. ಬಟ್ ನಮಗೇನು ಚಳಿ ಅನಿಸ್ತಾ ಇಲ್ಲ, ಬಟ್ ನಾರ್ಮಲ್ ಆಗಿದೆ. ಒಂದು ಮಾಮೂಲಿ ಬೆಂಗಳೂರಲ್ಲಿ ಚಳಿಗಾಲ ಹೆಂಗಿರುತ್ತೆ ಹಂಗಿರುತ್ತೆ. ಓಕೆ, ಮುಂದೆ ಹೋಗೋಣ. ಬದ್ರಿನಾಥ್ ಎಂಟ್ರೆನ್ಸ್ ಇದು, ಇಲ್ಲಿ ಈ ಕಡೆಯಿಂದ ಹೋಗಿ ಆ ಕಡೆ ಬರಬೇಕು. ನೋಡಿ ಭಾಳ ಜನ ನೋಡಿ ಹೆಂಗಿದ್ದಾರೆ ಬದ್ರಿನಾಥ್ ಹತ್ರ. ಹಿಂದೆಗಡೆ ಇದಾಗಿದೆ, ತುಂಬ ಜನ ಇದ್ದಾರೆ ಒಳಗಡೆ ಬದ್ರಿನಾಥ್ ದರ್ಶನ ಪಡೆಯೋದಕ್ಕೆ. ನಾವು ಒಳಗಡೆ ಹೋಗಬೇಕು ಈಗ. ಏನು ಈ ಕಡೆಯಿಂದ ಹೋಗಿ ಈ ಕಡೆ ಹೋಗಿ ನೋಡಿ ಬದ್ರಿನಾಥ್ ಹತ್ರ ಜಂಪ್ ಆಡ್ರೆ ಏನಿದೆ ಫೋರ್ಸು ನೀರು. ಓ ಮೈ ಗಾಡ್, ಬದ್ರಿನಾಥ್ಜಿ ಕೊಡ್ತಾರೆ. ಇಲ್ಲ ಹಿಂದೆ ಇರ್ತಾರೆ. ಇಂಥ ಚಳಿ ಎಂಟ್ರೆನ್ಸು, ಹಿಂದೆನೇ ಗ್ಲೇಷಿಯರ್. ಅದು ಮುಚ್ಚೋಗಿದೆ ಆಲ್ರೆಡಿ, ಫುಲ್ ಫಾಗ್ ಆಗಿಬಿಟ್ಟು. ನೀರು ರಭಸ ಮಾತ್ರ ಎಷ್ಟು ಒಂಥರ ಪ್ರವಾಹ ಬಂದಂಗೆ ಇದೆ ನಮಗೆ. ಆ ಸೌಂಡ್ ಕೇಳ್ತಾ ಇದ್ರೆ ಒಂಥರ ಪ್ರವಾಹ ಬಂದಿರೋ ಥರನೇ ಇದೆ. ಓಹೋ, ಬದ್ರಿನಾಥ್ಜಿ, ಬದ್ರಿನಾರಾಯಣ್ ನಾರಾಯಣ. ಸೊ ನೋಡಿ ಬದ್ರಿನಾಥ್ನ ಒಂದು ನೀಲಿ ನಕ್ಷೆ ಈ ಥರ ಇದೆ. ಸೊ ಈ ಥರ ಮಾಡಬೇಕು ಅಂತ ಒಂದು ಇಲ್ಲಿ ಕೆಳಗಡೆ ಹಿಂದಿಲಿ ಬರೆದಿದ್ದಾರೆ. ಸೊ ಸಂಪೂರ್ಣ ಅಕ್ಕಪಕ್ಕ ಇರೋ ಆವರಣ ಎಲ್ಲ ಚೇಂಜ್ ಮಾಡಿ ಏನು ಶಿವನ ಅದು ಬದ್ರಿನಾರಾಯಣ ಟೆಂಪಲ್ ಮಾತ್ರ ಉಳಿಸ್ಕೊಂಡು ಜೀರ್ಣೋದ್ಧಾರ ಮಾಡಬೇಕು ಅಂತ ಇದು ಮಾಡಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಇರುತ್ತೆ. ಬಟ್ ನಾನು ಈ ಜಾಗ ನೋಡ್ಬಿಟ್ಟು ಒಂಥರ ನಾನು ಧನ್ಯಸ್ಮಿ ಆಗ್ಬಿಟ್ಟೆ ನಿಜವಾಗ್ಲು. ಅನ್ಕೋತೀರ ಇರಲ್ಲ. ದರ್ಶನ್ ನೋಡಿ, ಗರ್ಭಗುಡಿ ಹತ್ರ ಬಂದಿದ್ದೀವಿ. ದೇವಸ್ಥಾನಕ್ಕೆ ತುಂಬ ಜನ ಇದ್ದಾರೆ. ತುಂಬ ಡೆವಲಪ್ಮೆಂಟ್. ನಾನು ಈ ಬದ್ರಿನಾಥ್ನ ದೇವಸ್ಥಾನ ನಾನು ಎಲ್ಲಿ ಯಾವಾಗ ನೋಡಿದ್ದೆ ಅಂದರೆ ಅಲ್ಲಿವರೆಜನ್ ನೋಡಿದ ಒಂದು ಬದ್ರಿನಾಥ್ ಟೆಂಪಲ್ಲೇ ಇದೆ. ಬದ್ರಿನಾಥ್ ಅಂತ ಒಂದು ಫಿಲಮ್ ಇತ್ತು, ಅದರಲ್ಲಿ ನನಗೆ ನೋಡಿ ನೋಡಿ ಇದಕ್ಕೆ ಈ ಕಡೆ ಹೆಂಗಿದೆ. ಏನೋ ತಪ್ಪೋಣ ನದಿ ಇದೆ ಇಲ್ಲಿ. ನೀರೆಲ್ಲ ಒಳಗಡೆ ನೀರು ಆಟಾಡ್ತಾ ಇದೆ. ಎಷ್ಟು ಕೋಲ್ಡ್ ಇರುತ್ತೆ ಗುರು, ಉಗುರು ಅಲ್ಲಿ ಎಷ್ಟು ಕೋಲ್ಡ್ ಇರ್ಬೋದು ಹೇಳು. ಕಾಲು ಇಡೋಕ್ಕಾಯ್ತಿಲ್ಲ ನಮಗೆ, ನಿಂತ್ಕೊಳಕಾಯ್ತಿಲ್ಲ. ಸೂರ್ಯಜಿ ನೋಡಿ ಇಲ್ಲಿದ್ದಾರೆ. ಬದ್ರಿನಾರಾಯಣ ಟೆಂಪಲ್ ದರ್ಶನ ಆಯ್ತು, ಎಲ್ಲ ಫುಲ್ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ದರ್ಶನ ಎಲ್ಲ ಆದ್ಮೇಲೆ ಈಚೆ ಬಂದ್ಮೇಲೆ ಈ ತರ ಒಂದು ಮಾಡಿದ್ರು ಇದ್ಬಿಡ್ತಿ. ಮತ್ತೆ ಬದ್ರಿನಾಥ ಕಾಣಿಸ್ತಾ ಇದೆ ಸೇಮು ಪೂಜಾರಿ ತರನೇ ಇದೀನ ಇಲ್ಲೇ ಬದ್ರಿನಾಥ್.
ರಾಜಕೀಯ ಮಾಡ್ತಾರೆ ಅಂತೀನಿ. ಎಲ್ಲರ ಮುಖದಲ್ಲಿ ಭಕ್ತಿ ತಾಂಡವ ಆಡ್ತಿದೆ. ಓ ಬದ್ರಿನಾಥ್ ಅಲ್ಲ ತಿರ್ಕೊಳ್ರಿ ಆಕಾಶ್ ಪಕ್ಕ ಬಾ, ಎಲ್ಲ ಬನ್ನಿ ನಿಂತ್ಕೊಳ್ಳಿ, ಹೋಗ ಅವನ್ ಪಕ್ಕ ನಿಂತ್ಕೊಳ್ಳೋ, ತೆಗಿದೀನಿ ತಾಳು ನಿಂತ್ಕೊಳ್ಳೋ. ಸೊ ಬೆಳಗ್ಗೆ ಬಂದಾಗ ಫುಲ್ಲು ಮಂಜಾಗಿ ಹೋಗಿತ್ತು, ಇಲ್ಲೆಲ್ಲ ಫಾಗ್ ಆಗಿ ಇದಾಗಿ ಹೋಗಿತ್ತು. ಸೊ ಈಗ ನೋಡಿ ನಮ್ಮ ರಾಜೇಶ್ ನೋಡಿ ತಂಗಿಗಳು ಯಾರು ನೋಡಿ, ಇವ್ ನಿಂಗೆ ಸಿಕ್ಕಿ ಇಂತಗೆ ಅಂತಗೆ ನೋಡಿ ನೋಡಿ ನೋಡಿದೆ ನೋಡಿದೆ ಎಲ್ಲ ತೋರಿಸ್ತಾ ಇದ್ದೀನಿ ಹಿಂಗೆ ನೋಡಿ ಹಿಂಗೆ ನೋಡಿ ನೋಡಿ ಫೋಟೋ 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 ಇನ್ಸ್ಟಾಗ್ರಾಮ್ ಹೋಗಿ ಚೆಕ್ ಮಾಡಿ ಬರ್ತೀನಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ ಚೆಕ್ ಮಾಡಿ ಇವ್ರದ್ದು ಒಂದೊಂದು ಭಂಗಿ ಇದು ಒಂದೊಂದು. ಓ ರಾಜೇಶ್ ಬಿಡ್ತಾನೆ ಇಲ್ಲ. ಓ ಇದು ಹಂಗೆ ಹಂಗೆ ಫೋಟೋ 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 ಸೂಪರ್. ನಿಜ ಅಲ್ಲಿ ಏನೋ ಒಂಥರ ಒಳಗಡೆ ಹೋಗ್ತಿದ್ರೆ ಒಳಗಡೆ ಹೋಗ್ತೀವಿ, ನೀವೇನು ನಮ್ಗೆ ನಾನೇನು ಈ ಥರ ಆಗೋಗಿದ್ರೆ ಇನ್ನೇನು ಮಾಡೋದು ಕೇಳ್ತಾರೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ. ಸೊ ಅದಕ್ಕೆ ನಮ್ಮ ಸ್ಟೈಲೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಸಖತ್ತು ಒಳಗಡೆ ಏನೋ ಒಂಥರ ಹೋಗ್ತಿದ್ದಂಗೆ ನಾವು ಇಲ್ಲ, ಅದು ಸ್ವರ್ಗದಲ್ಲೇ ದೇವ್ರ ದರ್ಶನ ಮಾಡೋ ಥರ ಫೀಲ್ ಆಗುತ್ತೆ ನೋಡಿ. ನಮ್ಮ ಚೀಕೆ ಬಂದ, ಚೀಕೆ ಬಂದಾಗ ಆಂಟಿ ಆಂಟಿ ಪ್ಲೀಸ್ ಆಂಟಿ ಒಂದೇ ಒಂಚೂರು ಆಂಟಿ ಫೋಟೋ ಆಂಟಿ ಅಂತ. ಓಕೆ ಎಲ್ಲ ಪಕ್ಕದಲ್ಲಿ ಹೋಗ್ತಾರೆ, ಇವ್ರಿಗೆ ಒಬ್ಬನೇ ಬೇಕು ನಿಮಿಷ ನಿಂತು ನಿಂತು ಅಂತಾನೆ. ಸೂಪರ್ ದರ್ಶನ, ಬೇಗ ದರ್ಶನ ಆಯ್ತು. ಆ್ಯಕ್ಚುಲಿ ಒಂದು ಒಂದೂವರೆ ಅವರು ಅಷ್ಟೇ ದರ್ಶನ ಆಗಿದ್ದು. ಆಯ್ತು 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 ಎಲ್ಲ ಕರೆಕ್ಟಾಗಿದೆ ಪಾಪ. ಆಯಿತು ಸೂಪರ್ ನೋಡಿ, ಎಷ್ಟು ರಭಸವಾಗಿ ಹರಿತಾ ಇದೆ ಅಂದರೆ, ಎಷ್ಟು ಫೋರ್ಸ್ ಇದೆ ಅಂದರೆ ಸೂಪರಪ್ಪ. ನದಿ ಮುಂದೆನೇ ಬದ್ರಿನಾಥ್, ಹಿಂದೆಗಡೆ ಗ್ಲೇಷಿಯರು, ಅಲ್ಲಿ ಇದೆಲ್ಲ ಕವರ್ ಆಗೋಗಿದೆ ಫುಲ್. ಹಿಂದೆಗಡೆ ಗ್ಲೇಷಿಯರ್ ಎಲ್ಲ ಕವರ್ ಆಗ ಅಂದರೆ ಏನು, ಹಿಮ ಪರ್ವತ ಇಲ್ಲೂ ಇದೆ, ಎಲ್ಲ ಕವರ್ ಆಗೋಗಿದೆ ಅಂದರೆ. ಇದು ವರ್ಷದಲ್ಲಿ 6 ತಿಂಗಳು ಮಾತ್ರ ಓಪನ್ ಇರುತ್ತೆ, ಇನ್ನು 6 ತಿಂಗಳು ಇದೆಲ್ಲ ಫುಲ್ ಹಿಮದಲ್ಲಿ ಮುಚ್ಚೋಗಿರುತ್ತೆ ಅಂದರೆ. ದೇವಸ್ಥಾನ ಅಲ್ಲ ಈ ಕಡೆ ಎಲ್ಲ, ಇಲ್ಲೆಲ್ಲ ಲ್ಯಾಂಡ್ ಹಿಮ ಎಲ್ಲ ಜಾಸ್ತಿ ಆಗಿ ರೋಡೆಲ್ಲ ಸ್ನೋ ಆಗ್ಬಿಟ್ಟು ಮುಚ್ಚೋಗಿರುತ್ತೆ. ಸೊ ಈ ರೀತಿ ಇರುತ್ತೆ ಬದ್ರಿನಾಥ್ನ ದರ್ಶನ. ನನಗಂತೂ ಜೀವನದಲ್ಲೇ ಒಂದು ಅದ್ಭುತ ದಿನ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. ಹಲೋ ಯಾರು ಇವ್ರು ನೋಡಿ ಬದ್ರಿನಾಥಲ್ಲಿ ಬಂದ್ಬಿಟ್ಟು ಲವ್ ತೋರಿಸ್ತಾರ, ಏನು ಇವ್ರು ಇದು ನೋಡಿ, ಇಲ್ಲಿ ತಪ್ಪೋಕೊಂಡಂತ ಇದು ಇಲ್ಲಿ ನೋಡಿ, ಇದು ಬಿಸಿನೀರು ಇರುತ್ತೆ, ಇಲ್ಲಿ ಬಿಸಿ ಇರುತ್ತಲ್ಲ ನೋಡಿ, ಇಲ್ಲಿ ನೀರು ಮಾತ್ರ ತಪ್ಪೋಕೊಂಡಂತ ಬಿಸಿ ಮಾತ್ರ ನೋಡಿ. ಇಲ್ಲೆಲ್ಲ ಇಲ್ಲಿ ಹಿಮ ಇದ್ದಿ ಮತ್ತೆ ಮಂಜಿದ್ದಿ, ಈ ಜಾಗದಲ್ಲಿ ಮಾತ್ರ ನೋಡಿ ಬಿಸಿನೀರು. ಏನು ದೇವರ ಸೃಷ್ಟಿ ಅಲ್ವಾ, ಇಲ್ಲಿ ಮೇಲ್ಗಡೆ ದೇವಸ್ಥಾನ ಇಲ್ಲಿ ತಪ್ಪೋಕೊಂಡಂತ ನೋಡಿ. ಇಲ್ಲೆಲ್ಲರೂ ಬಿಸಿ ಬಿಸಿ ಸ್ನಾನ ಅಪ್ಪ. ಓಹೋ ಏನು ಬಿಸಿ, ಮನೇಲಿ ಹೀಟ್ರಲ್ಲಿ ಬಿಸಿ ಮಾಡಿದ್ರೆ ಇಷ್ಟು ಬಿಸಿ ಇರಲ್ಲ, ಅಷ್ಟು ಬಿಸಿ ಇದೆ ಇಲ್ಲಿ ಅಪ್ಪ. ಏನಲ್ಲ ಹೆಂಗೆ ಇದು ಇಲ್ಲಿ ಅರ್ಥನೇ ಆಗ್ತಿಲ್ಲ. ಅಲ್ಲಿ ಕೆಳಗಡೆ ಅದು ನೀರೇ ಮುಟ್ಟಕ್ಕಾಗಲ್ಲ ಅಲ್ಲಿ ನದಿದು, ಇಲ್ಲಿ ಹೆವಿ ಬಿಸಿನೀರು. ಏನಲ್ಲ ಸೃಷ್ಟಿ, ಇದೇ ಒಂದು ಮಿರಾಕಲ್ ಎಲ್ಲ. ಸೊ ದರ್ಶನ ಎಲ್ಲ ಆಯಿತು, ದರ್ಶನ ಎಲ್ಲ ಆದಮೇಲೆ ಬದ್ರಿನಾಥ ಪ್ರಸಾದ ತೊಗೊಂಡು. ಸೊ ಬದ್ರಿನಾಥ ದರ್ಶನ ಮತ್ತು ದೇವಸ್ಥಾನ ನೋಡಿ ರೆಕಾರ್ಡ್ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತು ಅದು ತಪ್ಪದು. ಸೊ ಆದ್ದರಿಂದ ದರ್ಶನ ಎಲ್ಲ ಮಾಡಾದ್ಮೇಲೆ ಅಲ್ಲಿನ ತಪ್ಪಕುಂಡ ಎಲ್ಲ ನೋಡಿದ್ರಿ, ಮತ್ತು ನಮಗೂ ಒಂದು ಅದ್ಭುತವಾದ ಒಂದು
ಕ್ಷಣಗಳು ಈ ನಾವು ಲೈಫಲ್ಲಿ ಅಂದ್ಕೊಂಡಿಲ್ಲ ಈ ಥರ ಎಲ್ಲ ಬಂದು ಬೈಕಲ್ಲಿ ಬಂದು ದರ್ಶನ ಮಾಡ್ತೀವಿ ಅಂತ. ಸೊ ಸಖತ್ ಖುಷಿ ಆಯಿತು. ನಿಮಗೂ ಈ ವಿಡಿಯೋ ನೋಡಿ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಕಾಸ್ಟ್ಯೂಮ್ ನೋಡ್ಬಿಟ್ಟು ನಿನ್ನ ನಗ್ತಾ ಇರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಿಲ್ಲ, ನಿನ್ನ ಇದಕ್ಕೋಸ್ಕರ ಒಂದು ಭಕ್ತಿಗೆ ಮತ್ತು ಆ ಒಂದು ಇದಕ್ಕೋಸ್ಕರ ಸುಮ್ಮನೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಖುಷಿ ನಮಗೆ. ಯಾಕಂದರೆ ಯಾವಾಗಲೂ ಗೇರ್ಸ್ ಹಾಕ್ಕೊಂಡು ಹಾಕ್ಕೊಂಡು ರೈಡಿಂಗ್ ಗೇರ್ಸ್ ಹಾಕ್ಕೊಂಡು ಹಿಂಸೆ ಆಗ್ತಿತ್ತು. ಫ್ರೀ ಆಗಿರೋಣ ಅಂದ್ಬಿಟ್ಟು ಈ ರೀತಿ ಆದಾಗಾದರೂ ಸ್ವಲ್ಪ ಭಕ್ತಿ ಬರುತ್ತೆ ಅಂತ ಅಂದ್ಕೊಂಡು ಮಾಡಿದ್ವಿ. ಹಿಂಗೆ ಭಕ್ತಿ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬದ್ರಿನಾಥಿಂದ ನಿಮ್ಮ ಡಿಗ್ರಿ ಮಾಡೋ ವಂದನೆಗಳೆಲ್ಲರಿಗೂ ಬಾಯ್.